ನಮ್ಮ ಹಿರಿಯರೆಲ್ಲ ಎಷ್ಟು ವರ್ಷಗಳ ಕಾಲ ಬದುಕ್ತಾ ಇದ್ರಲ್ವಾ, ಅವರಿಗೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿನೇ ಇತ್ತು. ಯಾಕಂತ ಹೇಳಿದರೆ ಅವರು ನ್ಯಾಚುರಲ್ ಆಗಿ ಸಿಗುವಂತಹ ಈ ಎಲ್ಲ ಪದಾರ್ಥಗಳನ್ನೆಲ್ಲ ಪ್ರತಿದಿನ ಯೂಸ್ ಮಾಡ್ತಾಯಿದ್ರು, ಅಡುಗೆಯಲ್ಲಿರ್ಬೋದು ಇಲ್ಲ ಬೇರೆ ಥರದಲ್ಲಾದರೂ. ಸೊ ಇವತ್ತು ನಾನು ನಮ್ಮ ಹಿರಿಯರೆಲ್ಲ ಯೂಸ್ ಮಾಡ್ತಾ ಇದ್ದಂತಹ ಒಂದು ಸೀಕ್ರೆಟನ್ನು ಹೇಳ್ತಾ ಇದ್ದೀನಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ. ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ. ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಹಿರಿಯರೆಲ್ಲ ಎಷ್ಟು ವರ್ಷಗಳ ಕಾಲ ಎಷ್ಟು ಗಟ್ಟಿಯಾಗಿ ಇರ್ತಾ ಇದ್ರಲ್ವ, ತುಂಬ ಹೆಲ್ದಿಯಾಗಿ ಕೂಡ ಇರ್ತಾಯಿದ್ರು. ಹೆಲ್ತ್ ಪ್ರಾಬ್ಲಮ್ಸ್ ಇರ್ತಿರ್ಲಿಲ್ವಾ ಕೇಳಿದರೆ ಖಂಡಿತವಾಗ್ಲೂ ಇರ್ತಿತ್ತು, ಅಲ್ಲಲ್ಲಿ ಸಣ್ಣ ಪುಟ್ಟದು. ಆದರೆ ನಮಗೆ ಕಂಪೇರ್ ಮಾಡಿದರೆ ಅವರು ತುಂಬಾ ಹೆಲ್ದಿಯಾಗಿ ಇರ್ತಾಯಿದ್ರು. ಯಾಕಂತ ಹೇಳಿದರೆ ಇದಕ್ಕೆ ಮೇ ಬಿ ರೀಸನ್ ಅವರ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ ಎಲ್ಲವೂ ಕೂಡ ಇದ್ದಿರಬಹುದು. ಆದರೆ ಅವರ ಆಹಾರ ಕ್ರಮಗಳನ್ನು ನಾವು ಒಬ್ಸರ್ವ್ ಮಾಡಿದರೆ ಅವರು ತಿನ್ನುವಂತಹ ಪ್ರತಿಯೊಂದು ಆಹಾರ ಕೂಡ ನಮ್ಮ ದೇಹಕ್ಕೆ ತುಂಬಾ ಹೆಲ್ಪ್ ಆಗುವಂಥದ್ದು, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುವಂಥದ್ದು, ಹೆಲ್ತ್ಗೆ ಒಳ್ಳೆಯದು ತುಂಬಾ. ಸೊ ಅಂತಹದೇ ಒಂದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ. ಮುಂಚಿನವರೆಲ್ಲ ನಾರ್ಮಲಾಗಿ ಯೂಸ್ ಮಾಡ್ತಾ ಇದ್ದಿದ್ದು, ಇವಾಗಲೂ ಕೂಡ ಕೆಲವರ ಮನೆಯಲ್ಲಿ ಮಕ್ಕಳಿಗೆ ಅಂತೂ ಹಾಕ್ತಾರೆ ಈ ಥರ ಔಷಧ. ಚಿಕ್ಕ ಮಕ್ಕಳಿಗೆ ಹಾಕ್ತಾರೆ, ಆದರೆ ಇದು ದೊಡ್ಡವರಿಗೆ ಕೂಡ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ತುಂಬಾ ಹೆಲ್ಪ್ ಆಗುವಂಥದ್ದು. ಕೆಮ್ಮು, ಕಫ, ಜ್ವರ, ಹೊಟ್ಟೆಯ ಪ್ರಾಬ್ಲಮ್, ಯಾವುದೇ ರೀತಿಯ ಪ್ರಾಬ್ಲಮ್ ಇರಲಿ, ಇದು 1 ಸ್ಪೂನ್ ತೊಗೊಂಡ್ರೆ ಸಾಕು. ಒಂದು ದಿನಕ್ಕೆ ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಕಡಿಮೆ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇದು ಏನು ಈ ಥರ ಔಷಧ, ಮನೆಮದ್ದು ಏನು ಅಂತ ತಿಳ್ಕೊಬೇಕಂತ ಹೇಳಿದರೆ ಇವತ್ತಿನ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮ್ಮ ಹಿರಿಯರೆಲ್ಲ ಎಷ್ಟು ವರ್ಷಗಳ ಕಾಲ ಬದುಕ್ತಾ ಇದ್ರಲ್ವ, ಅವರಿಗೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿನೇ ಇತ್ತು. ಯಾಕಂತ ಹೇಳಿದರೆ ಅವರು ನ್ಯಾಚುರಲ್ ಆಗಿ ಸಿಗುವಂತಹ ಈ ಎಲ್ಲ ಪದಾರ್ಥಗಳನ್ನೆಲ್ಲ ಪ್ರತಿದಿನ ಯೂಸ್ ಮಾಡ್ತಾಯಿದ್ರು, ಅಡುಗೆಯಲ್ಲಿರ್ಬೋದು ಇಲ್ಲ ಬೇರೆ ಥರದಲ್ಲಾದರೂ. ಸೊ ಇವತ್ತು ನಾನು ನಮ್ಮ ಹಿರಿಯರೆಲ್ಲ ಯೂಸ್ ಮಾಡ್ತಾ ಇದ್ದಂತಹ ಒಂದು ಸೀಕ್ರೆಟನ್ನು ಹೇಳ್ತಾ ಇದ್ದೀನಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ. ಇದರಲ್ಲಿ ನಾವು ಕೆಲವೊಂದೆಲ್ಲ ನಾವು ಪ್ರತಿದಿನ ಅಡುಗೆಯಲ್ಲಿ ನಾವು ಇವಾಗಲೂ ಕೂಡ ಬಳಸ್ತೀವಿ, ಬಟ್ ಕೆಲವೊಂದನ್ನು ನಾವು ಯೂಸ್ ಮಾಡಲ್ಲ. ಬಟ್ ಅದನ್ನು ನಾವು ಯೂಸ್ ಮಾಡಿದರೆ ನಮ್ಮ ಇಮ್ಯುನಿಟಿ ಜಾಸ್ತಿ ಆಗೋದ್ರ ಜೊತೆಗೆ ನಾವು ಏನು ಕೆಮ್ಮು, ಕಫ ಇಂಥದ್ದೆಲ್ಲ ಪ್ರಾಬ್ಲಮ್ಗೆ ಬೆಸ್ಟ್ ಮೆಡಿಸಿನ್ಗಳು ಇವೆಲ್ಲವೂ ಕೂಡ. ಈಸಿಯಾಗಿ ಶೀತ, ಕೆಮ್ಮು, ಕಫ ಎಲ್ಲ ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಸೊ ನಾನು ಒಂದೊಂದಾಗಿ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇದು ಗಂಧ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಆಗಿದ್ದರೆ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಕಿನ್ನಿಗೆಲ್ಲ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು, ಹಾಗೆ ಜೀರ್ಣಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದು ಒಣಶುಂಠಿ ಕೂಡ ಹಾಗೆ ನಮ್ಮ ಗಂಟಲಲ್ಲಿ ಇರಿಟೇಷನ್ ಅಥವಾ ಕಫ ಏನೇ ಇರಲಿ, ನಮ್ಮ ಲಂಗ್ಸ್ ಇನ್ಫೆಕ್ಷನ್ ಯಾವುದೇ ಇದ್ದರೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಬೇರೆ ಬೇರೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ ಇದರಿಂದ. ಇದು ಜ್ಯೇಷ್ಠಮಧು. ಇದು ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ ಅಥವಾ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು ಈ ಜ್ಯೇಷ್ಠಮಧು. ತುಂಬ ಗಂಟಲಲ್ಲಿ ಕಿರಿಕಿರಿ ಎಲ್ಲ ಇದ್ದರೆ, ಹಾಗೆ ಕೆಮ್ಮು ಇದ್ದರೆ, ಒಣ ಕೆಮ್ಮು, ಇದಕ್ಕೆಲ್ಲ ಈ ಜ್ಯೇಷ್ಠಮಧು ತುಂಬಾ ಬೆಸ್ಟ್. ಇದು ಕಾಳುಮೆಣಸು ನಾವು ಯೂಶ್ವಲಿ ಯೂಸ್ ಮಾಡ್ತೀವಿ ಅಲ್ವಾ ಅಡುಗೆಯಲ್ಲೆಲ್ಲ. ನಮ್ಮ ಕೆಮ್ಮು, ಕಫ ಯಾವುದೇ ಇರಲಿ, ಹಾಗೆ ಶೀತ ಆಗಿದ್ದರೆ, ಜ್ವರ ಬಂದಿದ್ದರೆ ಎಲ್ಲದಕ್ಕೂ ಕೂಡ ಈ ಕಾಳುಮೆಣಸು ಹೆಲ್ಪ್ ಆಗುತ್ತೆ. ಇದು ಹಿಪ್ಪೆ, ತುಂಬ ಇಂಪಾರ್ಟೆಂಟಾಗಿ ಹೇಳಬೇಕಾಗಿರೋದು ಇದು. ಯಾಕಂತ ಹೇಳಿದರೆ ಇದು ಒಂದು ಇಷ್ಟು ಚಿಕ್ಕದ್ರಲ್ಲಿ ನಮ್ಮ ಕೆಮ್ಮು, ಕಫ ಎಲ್ಲ ಕಡಿಮೆ ಮಾಡೋ ಎಷ್ಟು ಶಕ್ತಿ ಇದೆ ಅಂತ ಹೇಳಿದರೆ, ನಾವು ಒಂದು ದಿನ ಒಂದು ಸ್ವಲ್ಪ ತೊಗೊಂಡ್ರೆ ಕೂಡ ನಮಗೇನು ಕಫ ಗಟ್ಟಿ ಆಗಿದ್ರೂ ಕೂಡ ಫುಲ್ ಕರಗಿ ನೀರಾಗಿ ಹೊರಗೆ ಬರುತ್ತೆ. ಈ ಬರೀ ಹಿಪ್ಲಿನ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಇದೆಲ್ಲದರ ಜೊತೆ ಕೂಡ ಈ ಹಿಪ್ಲಿನ ಯೂಸ್ ಮಾಡ್ಬೋದು. ತುಂಬ ಇಂಪಾರ್ಟೆಂಟಾಗಿ ಕಫ ಕೆಮ್ಮುಗೆಲ್ಲ ಯೂಸ್ ಮಾಡಲೇಬೇಕಾಗಿದ್ದು. ಇದು ಲವಂಗ ಎಲ್ಲರಿಗೂ ಗೊತ್ತಿದೆ ಅಲ್ವಾ, ಕೆಮ್ಮಿಗೆಲ್ಲ ತುಂಬ ಬೆಸ್ಟ್ ಮೆಡಿಸಿನ್ ಇದು. ಹಾಗೆ ಜೀರ್ಣಕ್ಕೆ ಎಲ್ಲ ಕೂಡ ಒಳ್ಳೆಯದು. ಹಾಗೆ ಹಲ್ಲು ನೋವು, ಯಾವುದೇ ಪ್ರಾಬ್ಲಮ್ ಇರಲಿ, ತಲೆನೋವು ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದು ಜಾಯಿಕಾಯಿ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇದೆ ಇದರಲ್ಲಿ. ಹಾಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಏನಾದರೂ ಆಗೋದಿದ್ರೆ ತುಂಬಾ ಕಡಿಮೆ ಮಾಡುತ್ತೆ. ಹಾಗೆ ನಿದ್ದೆಗೆ ತುಂಬ ಒಳ್ಳೆಯದು. ಯಾರಿಗಾದ್ರೂ ನಿದ್ರಾಹೀನತೆದೆಲ್ಲ ಪ್ರಾಬ್ಲಮ್ ಇದ್ದರೆ ಅವರಿಗೆ ಕೂಡ ಈ ಜಾಯಿಕಾಯಿ ತುಂಬಾ ಒಳ್ಳೆಯದು. ಇದು ಇನ್ನೊಂದು ಇಂಪಾರ್ಟೆಂಟ್ ಅಂತ ಹೇಳಿದರೆ ಬಜೆ. ಚಿಕ್ಕ ಮಕ್ಕಳಿಗೆ ನಾರ್ಮಲ್ ಆಗಿ ಎಲ್ಲ ಕಡೆಯಲ್ಲೂ ಇದನ್ನು ತೇದಿ ನಾಲಿಗೆಗೆ ನೆಕ್ಕಿಸ್ತಾರೆ. ಯಾಕಂದರೆ ಮಕ್ಕಳು ತೊದಲು ಮಾತಾಡಬಾರ್ದು, ನಾಲಿಗೆ ಕ್ಲಿಯರ್ ಆಗಿ ಬರಬೇಕು, ಸ್ಪಷ್ಟ ಮಾತಾಡಬೇಕು ಅಂತ ಹೇಳಿ. ಅದಷ್ಟೇ ಅಲ್ಲ, ಇದು ಹೊಟ್ಟೆ ನೋವಿನ ಪ್ರಾಬ್ಲಮ್ ಏನಾದರೂ ಇದೆ, ಅಜೀರ್ಣ ಸಮಸ್ಯೆ ಎಲ್ಲ ಇದ್ದರೆ ಇದು ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ಹಾಗೆ ಜ್ವರಕ್ಕೆ ಕೂಡ ಇದು ಬೆಸ್ಟ್ ಮೆಡಿಸಿನ್.
ಇದನ್ನು ನಾವು ಬೇರೆ ಬೇರೆ ಥರದಲ್ಲಿ ಯೂಸ್ ಮಾಡ್ಬೋದು. ಬರೀ ಭಜನೆ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಯಲ್ಲಿ ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಆ ಇಮ್ಯುನಿಟಿ ಬೂಸ್ಟ್ ಮಾಡ್ಕೊಳ್ಳೋದಕ್ಕೆ ನಾವು ಏನು ಮಾಡಬಹುದು ಇದನ್ನೆಲ್ಲ ಯೂಸ್ ಮಾಡಿ ಅನ್ನೋದನ್ನು ಹೇಳ್ತೀನಿ. ಇಲ್ಲಿ ಹೇಳಿರೋ ನನ್ನ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀವು ಕಷಾಯ ಥರದಲ್ಲಿ ಮಾಡಿ ಕುಡಿಬೋದು, ಪೌಡರ್ ಥರ. ಇಲ್ಲಾದರೆ ಡೈಲಿ ಬೇಕಂದರೆ ಈ ಥರ ಗಂಧ ತೆಗೆಯೋ ಕಲ್ಲು ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಈ ಥರ ಚಿಕ್ಕದು ಕೂಡ ಸಿಗುತ್ತೆ ನಮಗೆ. ಸೊ ಅದು ಒಂದು ಇದ್ಬಿಟ್ರೆ ನಾವು ತುಂಬ ಈಸಿಯಾಗಿ ಪ್ರತಿದಿನ ಮಾಡ್ಕೊಳ್ಬೋದು. ಚಿಕ್ಕ ಮಕ್ಕಳಿಗೆ ನಾರ್ಮಲಾಗಿ ಎಲ್ಲ ಕಡೆ ಇದನ್ನು ಯೂಸ್ ಮಾಡ್ತಾರೆ ಪ್ರತಿದಿನ, ಇಲ್ಲ ಕೆಲವೊಬ್ಬರು ವಾರಕ್ಕೆ 1 ಸರಿ ಅಥವಾ 2 ಸಾರಿ ಎಲ್ಲ ಯೂಸ್ ಮಾಡ್ತಾರೆ. ಸೊ ಇದಕ್ಕೆ ಫಸ್ಟಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು ಕಲ್ಲಿಗೆ. ಆಮೇಲೆ ನಾವು ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ನ ತೇಯಬೇಕು. ನಾನು ಫಸ್ಟಿಗೆ ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ಕಾಳುಮೆಣಸು ತುಂಬ ಚಿಕ್ಕದಿರುತ್ತೆ, ತುಂಬ ತುದಿ ಬೆರಳಲ್ಲಿ ಹಿಡ್ಕೊಂಡು ತೇಯಬೇಕಾಗತ್ತೆ. ಚಿಕ್ಕ ಮಕ್ಕಳಿಗೆ ವಾರದಲ್ಲಿ 1 ಅಥವಾ 2 ಸರಿ ಕೆಲವರು ಹಾಕ್ತಾರೆ, ಇನ್ನು ಕೆಲವರು ಡೈಲಿ ಕೂಡ ಹಾಕ್ತಾರೆ. ಸೊ ಚಿಕ್ಕ ಮಕ್ಕಳಿಗೆ ಹಾಕುವಾಗ ನಾವು ಕೂಡ ಅದನ್ನು ಯೂಸ್ ಮಾಡಿದರೆ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ, ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ. ಯಾಕಂದರೆ ಇಲ್ಲಿ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಎಲ್ಲವೂ ಕೂಡ ಒಂದೊಂದು ಹೆಲ್ತ್ಗೆ, ಅಂದರೆ ಒಂದೊಂದು ರೀತಿಯ ಆರೋಗ್ಯ ಸಮಸ್ಯೆಗೆ ಮೆಡಿಸಿನ್ ಆಗಿ ಯೂಸ್ ಮಾಡುವಂಥದ್ದಲ್ವ. ಸೊ ಎಲ್ಲದನ್ನು ನಾವು ಯೂಸ್ ಮಾಡ್ತಾ ಇದ್ದಾಗೆ ಆಗುತ್ತೆ ಪ್ರತಿದಿನ. ಹಾಗೆ ಮಾಡಿದಾಗ ನಮಗೆ ಏನು ಬೇರೆ ಪ್ರಾಬ್ಲಮ್ಸ್, ಹೆಲ್ತ್ ಪ್ರಾಬ್ಲಮ್ಸ್ ಅಷ್ಟಾಗಿ ಬರೋದಿಲ್ಲ. ಸೊ ಈಗ ಲವಂಗನ ತೇಯ್ತಾ ಇದ್ದೀನಿ. ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪ ಸಾಕಾಗುತ್ತೆ, ಯಾಕಂದರೆ ಇದೆಲ್ಲದೂ ಮಿಕ್ಸ್ ಆಗೋದ್ರಿಂದ ತುಂಬ ಏನು ಬೇಡ ಆಗುತ್ತೆ. ಒಂದು 4 ಸುತ್ತು ತೇದಿದ್ರೆ ಸಾಕಾಗುತ್ತೆ ಎಲ್ಲವೂ ಕೂಡ. ಕೆಮ್ಮಿಗೆ ಲವಂಗನ ಸುಟ್ಟು ಕೂಡ ಯೂಸ್ ಮಾಡ್ತಾರೆ, ಇಲ್ಲ ಆದರೆ ಈ ಥರ ತೇದು ಕೂಡ ಹಾಕ್ಕೊಳ್ಬಹುದು ನಾವು. ಸೊ ಲವಂಗನ ತೇದು ಇಟ್ಕೊಂಡಿದ್ದೀನಿ. ಈಗ ಜ್ಯೇಷ್ಠ ಮಧು ತೊಗೊಂಡಿದ್ದೀನಿ. ಜ್ಯೇಷ್ಠ ಮಧು ನಾನು ಆವಾಗಲೇ ಇದರ ಬೆನಿಫಿಟ್ಸ್ ಹೇಳಿದೆ ಅಲ್ವ, ತುಂಬಾ ಹೆಲ್ಪ್ ಆಗುತ್ತೆ. ಇದರ ಪುಡಿ ಮಾಡಿ ಇಟ್ಕೊಂಡು ತೊಗೊಂಡ್ರೆ ಕೂಡ, ಯೂಸ್ ಮಾಡ್ತಾ ಇದ್ದರೆ ಕೂಡ ಒಣ ಕೆಮ್ಮಿಗೆಲ್ಲ ಹೆಲ್ಪ್ ಆಗುತ್ತೆ. ಇಲ್ಲ ಆದರೆ ಈ ಥರ ಇದೆಲ್ಲದರ ಜೊತೆ ನಾವು ತೇದಿ ಅದನ್ನ ಯೂಸ್ ಮಾಡಬಹುದು. ಇದು ಒಣಶುಂಠಿ. ಒಣಶುಂಠಿನೂ ಹಾಗೆ ಪೌಡರ್ ಕೂಡ ಸಿಗುತ್ತೆ, ಅದನ್ನ ನಾವು ಕಷಾಯ ಥರ ಎಲ್ಲ ಮಾಡ್ಕೊಳ್ಬಹುದು. ಇಲ್ಲ ನಾವು ಏನು ಟೀ ಥರ ಅಥವಾ ಟೀಯಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ಕಾಫಿಯಲ್ಲಿ ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಇಲ್ಲ ಆದರೆ ಈ ಥರ ಕೂಡ ಯೂಸ್ ಮಾಡಬಹುದು. ಇದು ಜಾಯಿಕಾಯಿ. ಇದು ಸ್ವಲ್ಪ ಹೀಟು, ಆದರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಸ್ವಲ್ಪ ಇದೆಲ್ಲದರ ಜೊತೆ ಮಿಕ್ಸ್ ಮಾಡಿದರೆ ಏನೂ ಕೂಡ ಪ್ರಾಬ್ಲಮ್ ಇರೋದಿಲ್ಲ, ತುಂಬಾ ಬೆನಿಫಿಷಿಯಲ್ ಇದು. ಇದನ್ನು ಕೂಡ ಒಂದು 4 ಸುತ್ತು ತೆಗೆದುಕೊಬೇಕಾಗತ್ತೆ. ಇದು ಬಜೆ. ಇದು ಕೂಡ ಗಂಧಿಗೆ ಅಂಗಡಿಯಲ್ಲೆಲ್ಲ ನಮಗೆ ಕೇಳಿದರೆ ಸಿಗುತ್ತೆ ಈ ಥರದ್ದು. ಇದನ್ನು ಕೂಡ ನಾವು ಮನೆಯಲ್ಲಿ ತುಂಬ ಇಂಪಾರ್ಟೆಂಟಾಗಿ ಇಟ್ಕೊಂಡಿರಬೇಕು. ಈ ಬಜೆಯಲ್ಲಿ ಇನ್ನೂ ಅನೇಕ ಬೆನಿಫಿಟ್ಸ್ ಇದೆ, ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಇದು ಹಿಪ್ಲಿನ ಕೂಡ ಇದೆಲ್ಲದರ ಜೊತೆ ತೆಗೆದುಕೊಬೇಕು ನಾವು. ಹಿಪ್ಲಿ ಹಾಗೆ ಕೂಡ ಸ್ವಲ್ಪ ರೋಸ್ಟ್ ಮಾಡಿ ಅದರ ಪೌಡರ್ನ ನೆಕ್ಕಿಸ್ತಾರೆ ಮಕ್ಕಳಿಗೆ ಎಲ್ಲ ಕಫ ಎಲ್ಲ ಆಗಿದ್ರೆ, ಆ ಥರ ಕೂಡ ಮಾಡಬಹುದು. ಇಲ್ಲ ಆದರೆ ಈ ಥರ ಎಲ್ಲದರ ಜೊತೆ ಮಿಕ್ಸ್ ಕೂಡ ಮಾಡ್ಕೊಳ್ಬಹುದು. ಇದು ಗಂಧ ನಾವು ಹಾಗೆ ಮುಖಕ್ಕೆ, ಸ್ಕಿನ್ನಿಗೆಲ್ಲ ಅಪ್ಲೈ ಕೂಡ ಮಾಡಬಹುದು ತೇದಿ. ಇಲ್ಲ ಆದರೆ ಹೊಟ್ಟೆಗೆ ಕೂಡ ತುಂಬಾ ಒಳ್ಳೆಯದು. ನಾವು ಸ್ವಲ್ಪ ಇದೆಲ್ಲದರ ಜೊತೆ ಸ್ವಲ್ಪ ತೇದಿ ಅದನ್ನ ಸ್ವಲ್ಪ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಸ್ವಲ್ಪ ಅದನ್ನ ಹೊಟ್ಟೆಗೆ ಕೂಡ ತೊಗೊಳ್ತಾ ಇದ್ದರೆ ತುಂಬಾ ಒಳ್ಳೆಯದು ಇದು ಹೆಲ್ತಿಗೆ. ನಾವು ಕೆಲವು ಸರಿ ಇವಾಗಿನ ಫುಡ್ ಸ್ಟೈಲೇ ಹಾಗೆ ಅಲ್ವಾ, ಜಂಕ್ ಫುಡ್ ಎಲ್ಲ ಜಾಸ್ತಿನೇ ತಿನ್ನೋದು. ಸೊ ಅದೆಲ್ಲ ತಿಂತಿದ್ದಾಗ ನಮ್ಮ ಹೊಟ್ಟೆಯಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ಗಳು ಅಥವಾ ದೇಹದಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ಗಳೆಲ್ಲ ಇರುತ್ತೆ. ಅದಕ್ಕಾಗಿ ನಾವು ಈ ಥರ ಒಂದು ಮೆಡಿಸಿನ್ ಅಥವಾ ಮನೆಮದ್ದು ಅಂತ ಹೇಳ್ಬೋದು, ಇದನ್ನು ಬೆಸ್ಟ್ ಮೆಡಿಸಿನ್ ಇದು. ಇದನ್ನು ರೆಡಿ ಮಾಡಿಕೊಂಡು ನಾವು ತಗೊಳ್ತಾ ಇದ್ದರೆ, ಹಾಗೆ ಮಕ್ಕಳಿಗೆ ಕೂಡ ಕೊಡ್ತಾ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ಈಸಿಯಾಗಿ ದೂರ ಮಾಡ್ಕೊಳ್ಬಹುದು. ಚಿಕ್ಕ ಮಕ್ಕಳಿಗೆ ಇದನ್ನು ಕೊಡೋದಿದ್ದರೆ ಫಸ್ಟು ನೆತ್ತಿಗೆ ಕೂಡ ಸ್ವಲ್ಪ ಸವರ್ತಾರೆ ಹೊಟ್ಟೆಗೆ ಕೊಡೋದ್ರ ಜೊತೆಗೆ. ಯಾಕಂತ ಹೇಳಿದರೆ ಶೀತ ಎಲ್ಲ ಆಗಿದ್ದರೆ ಅದು ನಮಗೆ ನೆತ್ತಿಗೆ ಏನಾದರೂ ನಾವು ಹಾಕಿದಾಗ ಈ ಥರ ಸವರಿ ಬಿಟ್ಟಾಗ ಸ್ವಲ್ಪ ಬೇಗನೆ ಶೀತ ಎಲ್ಲ ಒಣಗುತ್ತೆ. ಆ ರೀಸನಿಂದ ಹಚ್ತಾರೆ. ಹಾಗೆ ನಾಲ್ಗೆಗೂ ನೆಕ್ಕಿಸ್ತಾರೆ. ಇದನ್ನು ತಿಂದು ಕೆಲವು ಮಕ್ಕಳು ವಾಮಿಟ್ ಕೂಡ ಮಾಡ್ತಾರೆ, ಅದ್ರ ಜೊತೆ ಕಫ ಎಲ್ಲ ಹಾಗೆ ಕಿತ್ಕೊಂಡು ಬರುತ್ತೆ. ಅದೇ ರೀತಿ ಹೊಕ್ಕಳಿಗೆ ಕೂಡ ಹಚ್ತಾರೆ. ಹೊಕ್ಕಳಿಗೆ ಹಚ್ಚೋದು ಯಾಕೆ ಅಂತ ಹೇಳಿದರೆ, ಹೊಟ್ಟೆಯ ಸಮಸ್ಯೆ ಏನಾದರೂ ಇದ್ದರೆ, ಅಂದರೆ ಜಂತು ಹುಳ, ಹೊಟ್ಟೆ ಹುಳ ಎಲ್ಲ ಇದ್ದರೆ ಅದು ಕೂಡ ಹೋಗುತ್ತೆ. ಅದಕ್ಕಾಗಿ ಹೊಕ್ಕಳಿಗೆ ಕೂಡ ಹಚ್ತಾರೆ. ಹಾಗೆ ಸಂದುಗಳಿಗೆ, ಅಂದರೆ ಕಾಲ್ಗಂಟು, ಕೈಗಂಟು ಎಲ್ಲಕ್ಕೆ ಕೂಡ ಹಚ್ತಾರೆ. ಯಾಕಂತ ಹೇಳಿದರೆ ಇದರಲ್ಲಿ ಮಕ್ಕಳಿಗೆಲ್ಲ ಏನಾದರೂ ಸಂದು ನೋವು ಥರ ಇದ್ದರೆ, ಮಕ್ಕಳು ತುಂಬ ಓಡಾಡೋದಲ್ವ, ಚಿಕ್ಕ ಮಕ್ಕಳು ಕೈಕಾಲೆಲ್ಲ ಜಾಸ್ತಿ ಆಡಿಸ್ತಾ ಇರ್ತಾರೆ. ಸೊ ಅವರಿಗೆ ಆ ಥರ ಆಡಿಸಿದ್ದು ಎಲ್ಲರೂ ನೋವೆಲ್ಲ ಆಗಿದ್ದರೂ ಕೂಡ ನೋವನ್ನು ಹೀಲ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಫುಲ್ ಬಾಡಿಗೆ ಇದನ್ನ ಲೈಟಾಗಿ ಅಲ್ಲಲ್ಲಿ ಅಪ್ಲೈ ಮಾಡ್ತಾರೆ, ಹೊಕ್ಕಳಿಗೆ, ನೆತ್ತಿಗೆ ಎಲ್ಲ ಕೂಡ. ಈ ಥರ ಮಾಡೋದ್ರಿಂದ ಇದು ಎಲ್ಲ ಸಮಸ್ಯೆಗಳಿಗೆ ಒಂದೇ ಪರಿಹಾರ ಅಂತ ಹೇಳ್ಬೋದು. ಬರೀ ಮಕ್ಕಳಿಗಷ್ಟೇ ಅಲ್ಲ,
ದೊಡ್ಡವರು ಕೂಡ ಈ ಥರ ಮಾಡಿ, ಮಕ್ಕಳಿಗಾದರೆ ಇದು ಅರ್ಧ ಸ್ಪೂನ್ ಕೊಟ್ಟರೆ ಸಾಕಾಗುತ್ತೆ, ಯಾಕಂದರೆ ತುಂಬಾ ಖಾರ ಆಗುತ್ತೆ ಇದು. ಇಲ್ಲ ದೊಡ್ಡವರಿಗಾದರೆ 1 ಸ್ಪೂನ್ ಆದರೂ ತೊಗೊಳ್ಬಹುದು. ಇದರಿಂದ ಇದು 1 ಸ್ಪೂನ್ ತೊಗೊಳ್ಳೋದ್ರಿಂದ ಹೊಟ್ಟೆಯ ಎಷ್ಟೋ ಸಮಸ್ಯೆಗಳು, ಹಾಗೆ ಕೆಮ್ಮು, ಎಸ್ಪೆಷಲಿ ಕೆಮ್ಮು, ಕಫ ಎಷ್ಟೇ ಗಟ್ಟಿಯಾಗಿರಲಿ ಅದು ಈಸಿಯಾಗಿ ಕರಗಿ ನೀರಾಗಿ ಹೋಗುತ್ತೆ ಇದೆಲ್ಲ ತೊಗೊಳ್ಳೋದ್ರಿಂದ. ನೋಡಿದ್ರಲ್ಲ, ಇದರಲ್ಲಿ ಯೂಸ್ ಮಾಡಿರುವಂತಹ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಕೂಡ ಒಂದೊಂದು ಹೆಲ್ತ್ ಬೆನಿಫಿಟ್ಸ್ ಇರುವಂಥದ್ದು. ಸೊ ಅಂದರೆ ನಮ್ಮ ಏನೇ ಹೆಲ್ತ್ ಪ್ರಾಬ್ಲಮ್ಸ್ ಇರಲಿ ನಮ್ಮ ಬಾಡಿಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಇದು 1 ಸ್ಪೂನಲ್ಲೇ ಎಲ್ಲದಕ್ಕೂ ಔಷಧ ಇದೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಥ್ಯಾಂಕ್ ಯು.